Hello friends, Assalamu alaikum. Welcome back to my channel. In simple or chicken mandi recipe ನಾನು ನಿങ്ങളുടെ ಶೇರ್ ಹಾಕಿ ಉಂಟುಲೆ ವಿಡಿಯೋ ಇಷ್ಟ ಆಗಿ ಪ್ಲೀಸ್ ಲೈಕ್ ಹಾಕೋರು ಸಬ್ಸ್ಕ್ರೈಬ್ ಹಾಕೋರು ಶೇರ್ ಹಾಕೋರು ಫ್ರೆಂಡ್ಸ್. ಫಸ್ಟ್ ಕೂಡ ನಾನು ಆಯಿಲ್ ಇಡ್ತಾರೆ, ವೆಜಿಟೇಬಲ್ ಆಯಿಲ್ ಯೂಸ್ ಹಾಕಿರೆ ಆಯಿಲ್ನಲ್ಲಿ ಬೆಚ್ಚಾಯಿಲ್ ಪಿನ್ನೆ ಜಂಡು ಮೀಡಿಯಮ್ ಸೈಜ್ ನೀರುಳ್ಳಿ ಸ್ಲೈಸ್ ಹಾಕಿಟ್ಟಿಟ್ರೆ ಒಂದರ ಸೇರೆ ರೈಸ್ ನಾನು ಪ್ರಿಪೇರ್ ಹಾಕಿ ಉಂಟುಲೆ ಚೊಮ್ಮೆ ನೀರುಳ್ಳಿ ಯೂಸ್ ಹಾಕೋಣ ಜಂಡು ನೀರುಳ್ಳಿ ಮೈಯೋಡು 3 ಬೇ ಲೀಫ್ ಜಂಡು ಸಾಧಾರಣ ಬೆಲೆ ಪೀಸ್ ಕೆತ್ತೆ 4 ಲವಂಗ 4 ಎಲ್ತರಿ 1 ಟೇಬಲ್ ಸ್ಪೂನ್ ಇಡೀ ನಲ್ಲ ಮೊಲೋ ಜಂಡು ಪೀಸ್ ಚಿಕನ್ ಕ್ಯೂಬ್ಸ್ ಚಿಲ್ಲಿ ಫ್ಲೇಕ್ಸ್ 1 ಟೇಬಲ್ ಸ್ಪೂನ್ ಇದ್ರಿಪ್ಪ ಲೈಟ್ ಗೋಲ್ಡನ್ ಬ್ರೌನ್ ಹತ್ರ ಫ್ರೈ ಹಾಕ್ಕೊಂಡು ನೀರುಳ್ಳಿ ಇಂಜಿ ಬೆಳ್ಳುಳ್ಳಿ ಪೇಸ್ಟ್ ಕೊತ್ತಂಬರಿ ಅದೆಲ್ಲ ಎಂದೂ ಯೂಸ್ ಹಾಕ್ಕೊಂಡಿಲ್ಲ ಎಲ್ಲ ಫ್ರೈ ಆಯಿಲ್ ಪಿನ್ನೆ ಒಂದು ಡ್ರೈ ಲೆಮನ್ ಇಟ್ಟರೆ ಒಣಕ ಲಿಂಬೆ ಮಂದಿಗೆಲ್ಲ ಯೂಸ್ ಹಾಕಡಾರಲ್ಲಿ ಆ ಲಿಂಬೆ ಇಪ್ಪ ನಿಂಗೆ ಎತ್ತರ ರೈಸ್ ಇಡ್ಕರಾರು ಆ ರೈಸಿಗೆ ಎತ್ತರ ತನ್ನಿ ಬೇಣು ಅತ್ತರ ತನ್ನಿ ಇದು ಬೀತೋಣ ನಂಗೆ ಈ ನೀರುಳ್ಳಿ ಫ್ರೈ ಹಾಕಿ ಟೈಲ್ ಪಿನ್ನೆ ನೈಚೋರ್ಗೆಲ್ಲ ನಂಗೆ ಬೀತಿಲ್ಲಿ ಅದೇ ಸ್ಟೈಲ್ ಈ ಮಂದಿಗೂ ತನ್ನಿ ಬೀತೋಣ ನಾನು 1 ಸೇರು ಅರಿ ಹೇಳ್ತಾರೆ 1 ಸೇರು ಅರಿಗೂ ಒಂದು 12 ಗ್ಲಾಸ್ ಹತ್ರ ತನ್ನಿ ಬೇನೋಡು ಆ ಥರ ಬೀತಿರೆ ತನ್ನಿ ಎಲ್ಲ ಬೀತಿ ಟೈಟ್ ಚಿಕನ್ಡೆ ನಾನು ಫುಲ್ ಚಿಕನ್ಡೆ 4 ಪೀಸ್ ಹಾಕಿಟ್ಟಿರ್ತಾರೆ ನಿಂಗೆ ಪೀಸ್ ಹಾಕೋ ಇಷ್ಟ ಇನ್ನಿಲ್ಲೆಂಗೆ ಡೈರೆಕ್ಟ್ ಫುಲ್ ಚಿಕನ್ ಇಡ പിന്നെ ಇನ್ನಿಲ್ಲೆಂಗೆ ಟಿಕ್ಕತ್ ಹತ್ರ ಬೆಲೆ ಪೀಸ್ ಬೇನು ಉಂಟಾ ಹಿಂಗೆ ಚಿಕನ್ ಹತ್ತಿರ ಬೆಲೆ ಪೀಸ್ ಹಾಕಿಟ್ಟು ನಿಂಗೆ ಯೂಸ್ ಹಾಕ ಎಂಗನೆ ಇಷ್ಟುಂಡು ನಿಂಗೆ ಚಿಕನ್ಡೆ ಯೂಸ್ ಹಾಕೋಗು ಆ ಸ್ಟೈಲ್ ಕಟ್ಟಾಕಿಟ್ಟಿರ್ತೆ ಇತ್ತು ಈ ಚಿಕನ್ ಎಲ್ಲ ಇಪ್ಪ ಈ ತನ್ನಿಲುಂಡಲ್ಲಿ ನಲ್ಲೇ ಬಾಯ್ಲ್ ಆಗೋಣ ಬೇನಾಯ್ತು ಉಪ್ಪಿಡೋರು ತನ್ನಿ ನಿಂಗ ಚೋರ್ಗು ಬೇನ ಎದ್ರೆ ಅಂಟ್ ಯಾರ ತನ್ನಿ ಬೀತೋ ಪೋಂಡ ಇತ್ತರ ಮೇ ತನ್ನಿ ಮೈಯೋಡು ಪರ್ಫೆಕ್ಟ್ ಆಯ್ತು ಬೇವುಡು ನಿಂಗೆ ಅರಿ ನಾನು ಬಾಸ್ಮತಿ ಅರಿ ಯೂಸ್ ಹಾಕಿದೆ ಇಪ್ಪ ಇದು ವರ್ಷ ಇಲ್ಲಿ ಬಾಯ್ಲ್ ಆಯೋಂಡು ಇಕ್ಕೊಂಬೋ ಚಿಕನ್ಡೆ ಮೇಲೆ ಫ್ರೈ ಹಾಕೊಂಬತ್ತು ನಂಗೆ ಮಸಾಲೆ ಇಡ್ರೆ ಆ ಮಸಾಲೆ ಎಲ್ಲ ಎಂದೂ ಇಲ್ಲ ಸಿಂಪಲ್ ಸ್ಯಾಫ್ರನ್ ಇಡ್ತಾರೆ 1 ಟೇಬಲ್ ಸ್ಪೂನು 1 ಟೀ ಸ್ಪೂನ್ ಮಂಜಳ್ಳೆ ಪೊಡಿ ತೆಲ್ಲುಪ್ಪು ತನ್ನಿ ಬೀತಿಟ್ಟು ತೆಲ್ಲು ತನ್ನಿ ಬೀತಿಟ್ಟಿದ್ರೆ ಫಸ್ಟ್ ಮಿಕ್ಸ್ ಹಾಕೋರು ಮಿಕ್ಸ್ ಹಾಕಿಟ್ಟು ಆಯಿಲ್ ಪಿನ್ನ ಇದಕ್ಕೆ 1 ಟೇಬಲ್ ಸ್ಪೂನ್ ನಲ್ಲ ಮೊಲೋಡು ಪೊಡಿ ಇಟ್ಟಿಟ್ಟು ಹಿಂಗೆ ಮಿಕ್ಸ್ ಹಾಕಿಟ್ಟು ಒಂದು ಸೈಡ್ಲಿ ಬೆಚ್ಚಿಟ್ಟು ಬಿಡೋರು ಇದು ಚಿಕನ್ ಬಾಯ್ಲ್ ಆಯಿಲ್ ಪಿನ್ನೆಲ್ಲ ನಂಗೆ ಯೂಸ್ ಆವಡೆ ಇದು ನೆಕ್ಸ್ಟ್ ಇಪ್ಪ ಚೋರ್ರೆ ಮೇಲ್ಗೆ ಬೀ ತಗೊಂಡು ಅದಕ್ಕೆ ಕೂಡ ನಾನು ಸ್ಯಾಫ್ರನ್ ಇಡ್ತಾರೆ 1 ಟೇಬಲ್ ಸ್ಪೂನ್ ಮಂಜಳ್ಳೆ ಪೊಡಿ ನಿಂಗೆ ಕೊಡ್ಸಮೆ ಸ್ಯಾಫ್ರನ್ ಎಲ್ಲ ಕಿಟಿಟ್ಲೆ ಅಂಡ್ ಕಂಡೆಂಗೆ ಅದರ ಬದಲ್ ಗುಂಡಲ್ಲಿ ಯೆಲ್ಲೋ ಫುಡ್ ಕಲರ್ ಯೂಸ್ ಹಾಕತ್ತೆ ಎಲ್ಲು ಚೊಮ್ಮೆ ಕಲರ್ ಯೂಸ್ ಹಾಕೋ ತೀರಾ ಚೊನ್ನೊಟ್ಟು ನಾನು ಸ್ಯಾಫ್ರನ್ ಯೂಸ್ ಹಾಕಿ ಉಂಟುಲೆ ಸ್ಯಾಫ್ರನ್ ನಿಂಗೆ ಕಿಟಿಲ್ಲೆಂಗೆ ಬೇನೆಂಗೆ ತೆಲ್ಲು ಯೆಲ್ಲೋ ಫುಡ್ ಕಲರ್ ನಿಂಗೆ ಯೂಸ್ ಹಾಕ ಅದರ ಬದಲ್ಗೆ ಇಪ್ಪ ಚಿಕನ್ ಅಲ್ಲೂಡೆ ಬೆಂದ್ರಿ ಈ ಚಿಕನ್ಡೆ ಮಾತ್ರ ಇಪ್ಪ ನಂಗೆ ಎಡ್ಕೊಂಡಿದ್ರಿ ಚಿಕನ್ಡೆಲ್ಲ ಎಡ್ತಿಟ್ಟು ಒಂದು ಸೈಡ್ಲಿ ಬೇಯ್ಕೋರು ಚಿಕನಲ್ಲಿ ಎಡ್ತಿಟ್ಟು ಆಯಿಲ್ ಪಿನ್ನೆ ಇದಕ್ಕೆ ನಂಗೆ ಬಾಸ್ಮತಿ ಅರಿ ಇಡೋ ನೈಚೋರ್ ಅರಿಲು ನಿಂಗೆ ಪ್ರಿಪೇರ್ ಹಾಕ ಯಾರ ಇದು ಬಿರಿಯಾನಿ ಅರಿಲೆ ನಲ್ಲ ಹೊಡಿ ಬಾಸ್ಮತಿ ಅರಿಡೆ ನಾನು ಒಂದು 10 ನಿಮಿಷ ನೆನೆ ಹೋಗಿ ಬೆಚ್ಚಿಟ್ಟಿನ್ನೆ ಆಯಿಲ್ ಪಿನ್ನೆ ನಾನು ಯೂಸ್ ಹಾಕಿ ಉಂಟುಲಿ ಫಾರ್ಚುಂಡಂಗಲೆ ಅರಿ ನಾನು ಯೂಸ್ ಹಾಕಿದೆ ಚೊಮ್ಮೆ ಸಿಂಪಲ್ ಬೇಗ ಇಟ್ಟು ಅವಡಿಪ್ಪ ಅರ್ಜೆಂಟ್ ಆಯ್ತು ನಂಗೆ ಎಂದ್ರೆ ಗೊಂತು ಗೆಸ್ಟ್ ಮಾರು ಬಂಡಾರು ಚೊಳ್ಳಾರು ಮುನ್ನೋಲ್ ತಂಡ ಚೊಂದು ಟಿಕ್ಕಿಲ್ಲೆ ನೆಕ್ಸ್ಟ್ ಡೇ ಚೊಳ್ಳಾರು ಮಾರ್ನಿಂಗ್ ನಂಗೆ ಇಂಡು ಉಚ್ಚೆನಿಂಗ್ ಚೋರ್ನೋಗಿ ಬಂಡಾನ ಅಪ್ಪ ನಂಗೆ ಎಂದ್ರೆ ಹಾಕ್ರೆ ತಲೆಗೆ ಪೋಣ್ಲೆಲ್ಲಿ ಪಿನ್ನ ಅದು ಮಲ್ಲಂಟಿ ಬಿರಿಯಾನಿ ಅದು ಇದೆಲ್ಲ ಹಾಕೋ ಮಸಾಲೆ ಅರಿಕೋನು ಚೊಮ್ಮೆನಾರು ನೀರುಳ್ಳಿ ಟೊಮ್ಯಾಟೊ ಇದೆಲ್ಲ ಫ್ರೈ ಹಾಕೋ ನಿಂಗನಲ್ಲಿ ಇಕ್ಕರಲ್ಲಿ ಈ ಮಂದಿ ನಿಂಗೆ ಅರ್ಜೆಂಟ್ ಆಯ್ತು ಅವಡು ನೆಕ್ಸ್ಟ್ ನಂಗೆ ಬಾಯ್ಲ್ ಹಾಕಿ ಚಿಕನ್ ಪೀಸಿಗೆ ಆ ನಲ್ಲ ಮೊಲೋಡ ಪೊಡಿ ಪಿನ್ನ ಮಂಜಳ್ಳೆ ಪೊಡಿ ಸ್ಯಾಫ್ರನೆಲ್ಲ ಇಟ್ಟು ನಂಚಿ ಬೆಚ್ಚಿರಲೆ ಅದರೆಲ್ಲ ಒರೆಸೋರಿಂಗನೆ ಮೇಲ್ಗೆ ಲೈಟ್ ಮಸಾಲೆ ಇತ್ತರ ಇಂಗನೆ ಮೇ ಹಾಕೋರು ನಿಂಗೆ ಟೇಸ್ಟಿ ಅವಡು ಲೈಟ್ ಮಸಾಲೆ ನಲ್ಲೇ ಅವೆಲ್ಲ ಚೊಂದು ತಿಂಕ್ ಹಾಕಂಡ ನಲ್ಲೇ ಟೇಸ್ಟಿ ಆಯ್ತು ಬಂದವ್ರು ನಿಂಗೆ ಬೇನೆಂಗೂರ್ಗ ಟ್ರೈ ಹಾಕಿಟ್ಟು ನೋಕೋರು ಚಿಕನ್ಗೆಲ್ಲ ಫುಲ್ ಈ ಮಸಾಲೆ ಪರಟೋನು ಇಡೋನು ನೀನು ಜಸ್ಟ್ ಒರೆಸಿ ಮೈಯೋಡು ಆಯಿಲ್ ಪಿನ್ನೆ ಇದು ಗ್ಯಾಸ್ ಸ್ಟೌಲ್ ಬೇಯ್ಕೊಂಬತ್ತಿಗೂ ಆ ಚಿಕನ್ ಪೀಸ್ರೆ ಮೇಲ್ಗೆಲ್ಲ ತೆಲೆ ನೈ ಒರೆಸೋನು ಎಂದು ಚೊಂದ ಚಿಕನ್ ತೆಲ್ ರೋಸ್ಟ್ ಆಗು ಬೇನೈಟ್ ಇಪ್ಪ ನಾನು ನೈ ಒರೆಸಿಟ್ಟು ಇದರ ರೋಸ್ಟ್ ಆಗು ಬೆಚ್ಚೋ ಉಂಟುಲೆ ಚೊಮ್ಮೆ ಕರಿಪಾಟು ಪೋಂಡ ತೆಲ್ಲು ಚಿಕನ್ ಆಲ್ರೆಡಿ ಬೆಂದದಲ್ಲಿ ತೆಲ್ಲು ಜಸ್ಟ್ ಹಿಂಗನೆ ಲೈಟ್ ಐಟಿದ ನೋಕೋರು ಇದು ರೋಸ್ಟ್ ಐಡಿಪ್ಪ ಹಿಂಗನೆ ತೆಲ್ಲು ಲೈಟ್ ಐಟು ರೋಸ್ಟ್ ಆಗಿ ಮೈಯೋಡು ಇದ್ರ ಇಪ್ಪ ನಾನು ಒಂದು ಸೈಡ್ಲಿ ಬೆಚ್ಚೋ ಉಂಟುಲೆ ಇಪ್ಪ ನಂಗಲ್ಲ ರೈಸ್ ಇಪ್ಪ ಬೆಂದ್ರ ನೋಕುವ ನಂಗೆ ಇಪ್ಪ ನೋಕುವ ರೈಸಲ್ಲೂಡೆ ಬೆಂದ್ರೆ ತನ್ನಿ ಎಲ್ಲ ಕರೆಕ್ಟ್ ಆಯ್ತು ಬಂದ್ರೆ ಪರ್ಫೆಕ್ಟ್ ಆಯ್ತು ಬಂದರು ಚೊಮ್ಮೆ ಮುದ್ದೆ ಬಲೆಮ್ಮ ಇಟ್ಲೆ ಇದು ಅರಿ ಬಲೆಮ್ಮ ಇಟ್ಲೆ ಇದು ಬೆಂದ ಟೈರ್ ಪಿನ ತೀ ಆಫ್ ಹಾಕಂಡ ತೀಡೆ ಕಂಪ್ಲೀಟ್ ಆಯ್ತು ಮೆಲ್ಲೆ ಹಾಕಿಟ್ಟು ಚಿಕನ್ ಪೀಸ್ರೆಲ್ಲ ಈ ರೈಸ್ ಮೇಲೆ ಫುಲ್ಲಿಗೆ ಸಟ್ ಹಾಕೋರು ನಿಂಗೆ ಇದಕ್ಕೆ ಫ್ರೈ ಹಾಕಿ ಕೊಟ್ಟೆ ದ್ರಾಕ್ಷಿ ಬೇನೆಗೆ ಯೂಸ್ ಹಾಕ ನಾನು ಎಂದು ಯೂಸ್ ಹಾಕೋ ಪೋಯ್ಟ್ಲೆ ಫ್ರೆಂಡ್ಸ್ ಚಿಕನ್ ಪೀಸ್ರಲ್ಲಿ ಸೆಟ್ ಹಾಕಿಟ್ಟು
ಇದ್ರ ಮೇಲ್ಗೆ ಜನ್ಮೂನ್ ಟೇಬಲ್ ಸ್ಪೂನ್ ನೈ ಬೀತೋನು. ನೈ ಬೀತಿ ಟೈಟ್ ನಂಗೆ ಅವಳು ಸ್ಯಾಫ್ರನು ಮഞ്ഞളുടെ പൊടി ಜಂಡು ಇಂಗ್ರೀಡಿಯೆಂಟ್ಸ್ ಇಟ್ಟಿಟ್ಟು ತನ್ನೆ ಬೀತಿಟ್ಟು ಮಿಕ್ಸ್ ಹಾಕಿ ಬೆಚ್ಚಿರಲ್ಲಿ ಅದರೆಲ್ಲ ಇಪ್ಪ ನಾನು ಬೀತಿ ಉಂಟು ಎಂದು ಚೊಂದ್ರೆ ರೈಸ್ಗೆ ಒಂದು ಲೈಟ್ ಆയിട്ട് ಯೆಲ್ಲೋ ಕಲರ್ ಕಿಟ್ಟೊಂಡು ಬೇನಾಯ್ತು. ನಿಂಗೆ ಸ್ಯಾಫ್ರನ್ ಕಿಟ್ಟಿಲ್ಲಂಗೆ ಅದ್ರ ಬದಲು ಯೆಲ್ಲೋ ಫುಡ್ ಕಲರೇ ಯೂಸ್ ಹಾಕೋರು. ಇದ್ರ ಇಪ್ಪ ನಾನು 10 ನಿಮಿಷ ದಮ್ಮಿಗೆ ಬೆಚ್ಚಿಟ್ಟು ರೆಡಿಯೇ ಇಡುಡೆ ಫ್ರೆಂಡ್ಸ್. ಸಿಂಪಲ್ ಆയിട്ട് ಉಂಡಲ್ಲಿ ಇದಕ್ಕೆ ನಿಂಗೆ ಟೊಮೆಟೊ ಚಟ್ನಿ ಹಾಕಿದಾರಲ್ಲ ಮಂದಿರ ಅದು ಪ್ರಿಪೇರ್ ಹಾಕಿಟ್ಟು ಮಯೋನೀಸ್ ಹಾಕಿಟ್ಟು ಟ್ರೈ ಹಾಕೋರು ಬೇನೆ. ವಿಡಿಯೋ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಹಾಕೋರು, ಸಬ್ಸ್ಕ್ರೈಬ್ ಹಾಕೋರು, ಶೇರ್ ಹಾಕೋರು ಫ್ರೆಂಡ್ಸ್. ಅಸ್ಸಲಾಮು ಅಲೈಕುಮ್.